ಸ್ನೇಹಿತರೆ ನಮಸ್ಕಾರ, ಲಕ್ಕಿ ಟಾಕೀಸ್ಗೆ ಸ್ವಾಗತ. ಸೀತಾರಾಮ, ಸಂಚಿಕೆ 39. ಲಾಯರ್ ಮತ್ತು ಸೀತಾ ಇರುವ ಜಾಗಕ್ಕೆ ರಾಮ್ ಬರ್ತಾನೆ. ಬಂದವನೇ ಈ ಮನೆ ಬೇಡ, ಸೀತಾ ಆಫೀಸ್ಗೆ, ಸಿಹಿ ಸ್ಕೂಲ್ಗೆ ತುಂಬ ದೂರ ಆಗುತ್ತೆ, ಥ್ಯಾಂಕ್ಸ್ ಅಂತ ಹೇಳಿ ಇಬ್ಬರು ಆಚೆ ಬರ್ತಾರೆ. ಲಾಯರ್ಗೆ ತುಂಬ ಕೋಪ ಬರುತ್ತೆ. ರಾಮ್, ಯಾಕೋ ನನಗೆ ಸರಿ ಅನಿಸ್ತಿಲ್ಲ, ಅದಕ್ಕೆ ನಾನು ನಿಮಗೆ ಲೊಕೇಶನ್ ಕಳಿಸಿದೆ, ನೀವು ಸರಿಯಾದ ಸಮಯಕ್ಕೆ ಬಂದ್ರಿ, ಥ್ಯಾಂಕ್ ಯು ಅಂತಾಳೆ. ಇವರು ನನ್ನನ್ನು ಮದುವೆ ಆಗೋದಕ್ಕೆ ನಮ್ಮ ಮನೆಗೆ ಬಂದಿದ್ದರು, ನಮ್ಮ ಅತ್ತಿಗೆ ಕರ್ಕೊಂಡು ಬಂದಿದ್ದರು. ನಾನು ನಿಮ್ಮ ಮದುವೆ ಬೇಡ ಅಂತ ಹೇಳಿದೆ, ಆದರೂ ಅದು ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ಇವರು ನನಗೆ ಸಹಾಯ ಮಾಡೋದಕ್ಕೆ ಪದೇ ಪದೇ ಬರ್ತಾನೆ ಇದ್ದಾರೆ. ಒಂದು ಕಡೆ ಲಾಯರ್ ಸೀತಾ ಅತ್ತಿಗೆ ಚೆನ್ನಾಗಿ ಬೈತಾ ಇದ್ದಾರೆ, ನನ್ನ ಹತ್ರ ದುಡ್ಡು ತಗೋತೀಯಾ, ಅವಳು ನೋಡಿದ್ರೆ ಇನ್ನೊಬ್ಬರ ಜೊತೆ ಸುತ್ತಾಡ್ತಾವಳೆ. ಸರ್, ಸತ್ಯವಲ್ಲ, ನನಗೆ ಗೊತ್ತಿಲ್ಲ, ನನ್ನನ್ನು ಬಿಟ್ಬಿಡಿ ಸರ್ ಅಂತಾಳೆ. ಸೀತಾ ಮತ್ತು ರಾಮ್ ವಠಾರಕ್ಕೆ ಬಂದರೆ ಸಿಹಿ ಕಾಣಿಸೋದಿಲ್ಲ, ಗಾಬರಿಯಾಗಿ ಅದೇ ವಠಾರದಲ್ಲಿ ಹುಡುಕಾಡ್ತಾ ಇದ್ದರೆ ಯಾವುದೋ ಒಂದು ಮನೆಯಲ್ಲಿ ಸಿಹಿ ಕೆಲಸ ಮಾಡ್ತಾ ಇದ್ದಾಳೆ. ಅಲ್ಲಿಂದ ಸಿಹಿನ ಕರ್ಕೊಂಡು ಮನೆಗೆ ಬರ್ತಾರೆ. ಸೀತಾಗೆ ತುಂಬ ಕೋಪ ಬಂದಿದೆ, ಯಾಕೆ ಈ ರೀತಿ ಮಾಡಿದೆ ಅಂತ ಕೇಳಿದಾಗ, ಸೀತಮ್ಮ ಒಬ್ಬಳೇ ದುಡಿತಾ ಇದ್ದಾರಲ್ಲ, ಸೀತಮ್ಮಗೆ ಹೆಲ್ಪ್ ಆಗಲಿ ಅಂತ ನಾನು ಅವ್ರಿಗೆ ಅವ್ರ ಮನೆಗೆ ಕೆಲಸಕ್ಕೆ ಹೋದೆ, ತಪ್ಪೇನು ಅಂತಾಳೆ. ಹಂಗೆಲ್ಲ ಮಾಡಬಾರ್ದು, ಮಕ್ಕಳು ದುಡಿಯೋದನ್ನು ಯಾವ ತಾಯಿನೂ ಸಹಿಸಲ್ಲ, ಓದಾಯ್ತಾ ಅಂತೇಳಿ ಸಮಾಧಾನ ಮಾಡ್ತಾರೆ. ನನಗೆ ಇದೇ ಮನೆ ಬೇಕು ಅಂತ ದೇವರಲ್ಲಿ ಬೇಡ್ಕೋತಾಳೆ. ಇಬ್ಬರು ಸಮಾಧಾನ ಆದಮೇಲೆ ರಾಮ್ ಬಾಯ್ ಫ್ರೆಂಡ್ ನನಗೆ ತುಂಬ ಕೆಲಸ ಇದೆ, ನಾವು ಬರ್ತೀನಿ ಅಂತ ಹೊರಟ್ಬಿಡ್ತಾನೆ. ಸೀತಾ ಸಮಾಧಾನ ಮಾಡಿಕೊಂಡು ಸಿಹಿಗೆ ಬುದ್ಧಿ ಹೇಳ್ತಾಳೆ, ಇನ್ಮೇಲೆ ಈ ರೀತಿಯೆಲ್ಲ ಮಾಡಬೇಡ, ಓಕೆನಾ, ಹೀಗೆ ಬೆಳಗ್ಗೆ ಸ್ಕೂಲ್ ಇದೆ, ಈಗ ನೀನು ಮಲಗು ಅಂತ ಆಡಳಿತಾ ಹಾಗೇ ಮಲಗಿಸ್ತಾಳೆ. ಆಫೀಸ್ನಲ್ಲಾಗಿರೋ ಸಮಸ್ಯೆಗಳ ಬಗ್ಗೆ ಅಶೋಕ್ ವಿವರವಾಗಿ ರಾಮ್ಗೆ ಹೇಳ್ತಾ ಇದ್ದಾರೆ. ಸತ್ಯ ಚಿಕ್ಕಪ್ಪ ಕುಡಿತಾ ಇದ್ದಾನೆ, ಅಲ್ಲಿಗೆ ಬಂದ ರಾಮ್ ಕ್ಲಾಸ್ ತಗೋತಾನೆ. ಚಿಕ್ಕಪ್ಪ, ಯಾವುದೋ ಒಂದು ವಿಚಾರ ಮನಸ್ಸಲ್ಲಿ ಇಟ್ಕೊಂಡು ಕೊರಗಬೇಡಿ, ನಮಗಿಂತ ನೋವು ಇರೋರು, ನಮಗಿಂತ ಕಷ್ಟ ಇರೋರು ತುಂಬ ಜನ ಇರ್ತಾರೆ, ಅವರನ್ನು ನೋಡಿದಾಗ ನಮ್ಮ ಕಷ್ಟ ಏನೂ ಅಲ್ಲ. ನಾನು ನೋಡಿದ್ದೀನಿ, ತನ್ನ ತಾಯಿಗೆ ಸಹಾಯ ಆಗಲಿ ಅಂತ 5 ವರ್ಷದ ಮಗು ಇನ್ನೊಂದು ಮನೆಗೆ ಕೆಲಸಕ್ಕೆ ಹೋಗ್ತಾಳೆ. ನನ್ನ ಮೇಲೆ ನಿಮಗೆ ಪ್ರೀತಿ ಇದ್ದರೆ ಕುಡಿದನ ಬಿಡಿ ಅಂತ ಹೇಳಿ ಹೋಗ್ತಾನೆ. ಭಾರ್ಗವಿ ಮತ್ತು ರಾಮನ ಮುಂದೆ ನಾಟಕ ಮಾಡ್ತಾಳೆ, ಹಳೆ ಪ್ರೀತಿಯೆಲ್ಲ ನೆನಪು ಮಾಡ್ತಾಳೆ. ರಾಮ್, ನಿನಗೆ ನನ್ನ ಮೇಲೆ ಗೌರವ ಇದ್ದರೆ ನಾಳೆ ಆಫೀಸ್ಗೆ ಹೋಗ್ಬೇಡ, ಹಬ್ಬ ಇದೆ, ಮನೇಲೇ ಇರಬೇಕು ಅಂತ ಹೇಳ್ತಾಳೆ. ಅದಕ್ಕೆ ರಾಮ್ ಒಪ್ಕೋತಾನೆ. ಬೆಳಗ್ಗೆ ವಠಾರದಲ್ಲಿ ಹಬ್ಬದ ಸಡಗರ ಇದೆ. ಸೀತಾ ಪೂಜೆ ಮಾಡಿ ತಾತಾಜಿ ಮನೆಗೆ ಬರ್ತಾಳೆ. ಅಲ್ಲಿ ಸಿಹಿ ಕೃಷ್ಣನ ವೇಷ ಹಾಕ್ಕೋತಾ ಇದ್ದಾಳೆ. ಸಿಹಿ ತನ್ನ ಮುಖನ ಸೀತಾಗೆ ತೋರಿಸ್ಬಾರ್ದು ಅಂತ ಅಲ್ಲಿಂದ ವಠಾರಕ್ಕೆ ಓಡಿ ಬರ್ತಾಳೆ. ಅವಳ ಹಿಂದೆಯೇ ಸೀತಾ ಕೂಡ ಓಡಿ ಬರ್ತಾಳೆ. ರಾಮ್ ಮನೆಯಲ್ಲಿ ಕೂಡ ಹಬ್ಬದ ಸಡಗರ ತುಂಬ ಜೋರಾಗಿದೆ. ಅಲ್ಲಿಗೆ ಅಶೋಕ್ ಬಂದನು, ಬನ್ನಿ ಸಾಹೇಬ್ರೆ ಆಫೀಸ್ಗೆ ಹೋಗೋಣ ಅಂದರೆ ನಾನು ಇವತ್ತು ಆಫೀಸಿಗೆ ಬರಲ್ಲ, ಚಿಕ್ಕಿಗೆ ಮಾತು ಕೊಟ್ಟಿದ್ದೀನಿ, ನೀನು ಹೋಗು ಅಂತ ಹೇಳ್ತಾನೆ. ಭಾರ್ಗವಿ ಚರಂಡಿಗೆ ಫೋನ್ ಮಾಡಿ, ಇವತ್ತು ಬಾಸ್ ಬರೋದಿಲ್ಲ, ನಮ್ಮ ಎಲ್ಲ ಕೆಲಸಗಳನ್ನ ಮುಗಿಸ್ಕೊ ಅಂತ ಫೋನಲ್ಲಿ ಹೇಳ್ತಾ ಇದ್ದಾಳೆ. ಅದೆಲ್ಲವನ್ನು ಅಶೋಕ್ ಕೇಳಿಸ್ಕೋತಾನೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಧನ್ಯವಾದಗಳು.